ಚನ್ನಪಟ್ಟಣ ಉಪಚುನಾವಣೆಯ ರಣಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರ್ ಸ್ವಾಮಿ ಅವರ ಮತ ಪ್ರಚಾರ ಕೂಡ ಮುಂದುವರೆದಿರುತ್ತೆ ಇವತ್ತು ಮೂರನೇ ದಿನ ಪ್ರಚಾರವನ್ನು ಕೂಡ ನಿಖಿಲ್ ಅವರು ಆರಂಭಿಸಿದ್ದಾರೆ ಇವತ್ತು ಜೆಡಿಎಸ್ ಮುಖಂಡರ ಮನೆಗೂ ಕೂಡ ಈಗಾಗಲೇ ಭೇಟಿಯನ್ನು ನೀಡಿದ್ದಾರೆ ನಮ್ಮ ಜೊತೆ ಮಾತಾಡೋದಕ್ಕೆ ನಿಖಿಲ್ ಇದ್ದಾರೆ ಸರ್ ಈಗಾಗಲೇ ಮೂರನೇ ದಿನ ಪ್ರಚಾರ ಹೇಗಿದೆ ಮೊದಲನೇದಾಗಿ ರೆಸ್ಪಾನ್ಸ್ ಇವತ್ತು ಮೂರನೇ ದಿನಕ್ಕೆ ಕಾಲ ನೆಟ್ಟಿದ್ದೇವೆ ನಿನ್ನೆ ದಿನ ಕೋಡಂಬಳ್ಳಿಗೆ ಹೋಗಿದ್ವು 15 ರಿಂದ 16 ಹಳ್ಳಿಗಳು ಪ್ರತಿನಿತ್ಯ ಪ್ರಚಾರವನ್ನು ಮಾಡುತ್ತಾ ಇದ್ದೇವೆ ಪ್ರತಿ ಹಳ್ಳಿಗಳಿಗೂ ಕೂಡ ಭೇಟಿ ಕೊಡತಕ್ಕಂತ ಕೆಲಸವನ್ನ ಮಾಡುತ್ತಾ ಇದ್ದೇನೆ ಹಳ್ಳಿಗಳಲ್ಲಿ ವಿಶೇಷವಾಗಿ ನಮ್ಮ ತಾಯಂದಿರು ಹಿರಿಯಕರು ಹಾಗೂ ನಮ್ಮ ಯುವ ಸಮುದಾಯದ ಅಣ್ಣತಮ್ಮಂದಿರು ಅಕ್ಕ ತಂಗಿರು ಎಲ್ಲರೂ ಕೂಡ ಎಲ್ಲ ವರ್ಗನು ಕೂಡ ಬಹಳ ವಿಶೇಷವಾಗಿ ನಮ್ಮನ್ನ ಪ್ರೀತಿಸತಕ್ಕಂತ ಒಂದು ವರ್ಗ ಈ ಕ್ಷೇತ್ರದಲ್ಲಿ ನಮ್ಮನ್ನ ರಾಜಕೀಯವಾಗಿ ಬೆಳೆಸಿರತಕ್ಕಂತದಷ್ಟೇ ಅಲ್ಲ ಒಂದು ರೀತಿ ಭಾವನಾತ್ಮಕವಾದಂತ ಒಂದು ಸಂಬಂಧ ನಾವು ಇಡಿ ಜಿಲ್ಲೆಯ ಜನತೆ ಜೊತೆ ಇಲ್ಲಿ ಇಟ್ಟಿರತಕ್ಕಂತದ್ದು ಬಹುಶಃ ನನ್ನನ್ನು ಕೂಡ ಇವತ್ತು ಒಂದು ಮನೆ ಮಗನ ರೀತಿ ನೋಡತಕ್ಕಂತದನ್ನ ಕಾಣ್ತಾ ಇದ್ದೆ ಬಹಳಷ್ಟು ನಾವು ನಿಮ್ಮ ಜೊತೆ ಬಂದಂತ ಸಂದರ್ಭದಲ್ಲಿ ಕೆಲವೊಂದು ಗ್ರಾಮಕ್ಕೆ ಹೋದಂತ ಸಂದರ್ಭದಲ್ಲಿ ಮಹಿಳೆಯರು ಮಕ್ಕಳೆಲ್ಲ ಬಂದು ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನುವಂತದನ್ನ ಸಪೋರ್ಟ್ ಅನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಬಹುಶಃ ಸನ್ಮಾನ್ಯ ದೇವೇಗೌಡರು ಸಾಹೇಬರ ದೂರದೃಷ್ಟಿಯ ಒಂದು ದೂರ ಕಲ್ಪನೆ ಇಟ್ಕೊಂಡು ಇಗ್ಲೂರ್ನ ಅಣೆಕಟ್ಟನ್ನ ಏನು ಕಟ್ಟಿದ್ರು ಈಗಲೂ ಕೂಡ ಈ ಭಾಗದ ರೈತರ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿದೆ ಅವತ್ತು ಅವರು ಅಣೆಕಟ್ಟನ್ನ ಕಟ್ಟದೆ ಹೋಗಿದ್ರೆ ಚನ್ನಪಟ್ಟಣ ತಾಲೂಕಿಗೆ ನಾವು ಇವತ್ತೇನು ಕೆರೆಗಳನ್ನ ತುಂಬಿಸೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಯಾವೂ ಕೂಡ ಆಗ್ತಾ ಇರಲಿಲ್ಲ ಅಂತಕ್ಕಂಥದ್ದು ಹಿರಿಯಕರ ಒಂದು ಭಾವನೆ ಹಾಗಾಗಿ ಇವತ್ತು ಸಾಕಷ್ಟು ವಿಷಯಗಳಿದೆ ಸನ್ಮಾನ್ಯ ಕುಮಾರಣ್ಣ ಅವರು ಅತ್ತತ್ರ 1.5 ಸಾವಿರ ಕೋಟಿ ಅನುದಾನ ತಗೊಂಬಂದು ರಸ್ತೆ ಅಭಿವೃದ್ಧಿ ಇರ್ಬೋದು ಶಾಲೆ ಕಟ್ಟಡಗಳು ಕಟ್ಟಿಸಿರ್ತಕ್ಕಂಥದ್ದು ಇರ್ಬೋದು ಆಸ್ಪತ್ರೆಗಳು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇರ್ಬೋದು ಜೊತೆಯಲ್ಲಿ ಇವತ್ತು ಸತ್ಯಗಾಲ ಬಹುಮುಖ್ಯವಾಗಿ ಇವತ್ತು ಸತ್ಯಗಾಲದಿಂದ ವೈಜಿಗುಡ್ದವರೆಗೂ ಇವತ್ತು ಇಡೀ ನಮ್ಮ 4 ತಾಲೂಕುಗಳಿಗೆ ಸಂಪೂರ್ಣ ನಮ್ಮ ಜಿಲ್ಲೆಗೆ ನೀರಾವರಿ ಆಗ್ತಕ್ಕಂಥದ್ದಕ್ಕೆ ಶಾಶ್ವತವಾದಂಥ ಪರಿಹಾರಕ್ಕೆ ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದು ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಮೆಜಾರಿಟಿ ಫಂಡ್ ರಿಲೀಸ್ ಆಗಿದ್ದ ಅವ್ರ ಕಾಲದಲ್ಲಿ ಕೊನೆ ಘಟ್ಟಕ್ಕೆ ಬಂದು ತಲುಪಿದೆ ಸರ್ ಈಗ ಕುಮಾರಸ್ವಾಮಿ ಅವರು ಇಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಸಿಎಂ ಆಗಿದ್ದರು ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಈಗ ಮತ್ತೊಂದಿಷ್ಟು ನಿನ್ನೆಯಿಂದ ಕ್ಯಾಂಪೇನ್ ಆದಂಥ ಸಂದರ್ಭದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ ಇಲ್ಲಿ ಜನ ಕೆಲವೊಂದಿಷ್ಟು ನಿರೀಕ್ಷೆ ಮಾಡ್ತಿದ್ದಾರೆ ಕೆಲವೊಂದಿಷ್ಟು ಕಾರ್ಖಾನೆಗಳು ಗಾರ್ಮೆಂಟ್ಸ್ ಬಂದರೆ ಯಾಕಂದರೆ ಇಲ್ಲಿ ವುಮನ್ ಮಹಿಳೆಯರು ಜಾಸ್ತಿ ಇದ್ದಾರೆ ಒಂದು ಗಾರ್ಮೆಂಟ್ಸ್ಗಳಾದರೆ ಇಲ್ಲಿ ಸ್ಥಳೀಯವಾಗಿ ಕೆಲಸ ಸಿಗುತ್ತೆ ಅನ್ನೋಂಥದ್ದು ಕೆಲವೊಂದಿಷ್ಟು ನಿರೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ತಗೊಳ್ಳುವಂಥದ್ದು ಈಗಾಗಲೇ 4 ತಿಂಗಳಾಗಿದೆ ಕೇಂದ್ರದಲ್ಲಿ ಸಚಿವರಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಅವರ ಚಿಂತನೆ ಜನಸಾಮಾನ್ಯರ ಪರವಾಗಿ ಜನರ ಬದುಕನ್ನು ಯಾವ ರೀತಿ ಕಟ್ಕೊಡ್ಬೋದು ಯಾವ ರೀತಿ ಯುವಕರಿಗೆ ಸ್ವಂತ ಕಾಲ ಮೇಲೆ ನಿಂತು ದುಡಿತಕ್ಕಂಥದ್ದಕ್ಕೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದೇ ಅವ್ರ ಚಿಂತನೆ ಮೊನ್ನೆ ನೀವು ನೋಡಿದ್ರಿ ಮಂಡ್ಯದಲ್ಲಿ ಉದ್ಯೋಗ ಮೇಳ ಮಾಡಿದ್ವಿ ಕೇವಲ ಅದು ಮಂಡ್ಯಗೆ ಮಾತ್ರ ಸೀಮಿತವಾಗಿತ್ತಂಥ ಉದ್ಯೋಗ ಮೇಳ ಅಲ್ಲ ಅದು ಇಡೀ ರಾಜ್ಯಾದ್ಯಂತ ಈಗ ನಮ್ಮ ರಾಮನಗರ ಜಿಲ್ಲೆ ಇರ್ಬೋದು ಜೊತೆಗೆ ಉತ್ತರ ಕರ್ನಾಟಕದಿಂದ ಕೂಡ ಅನೇಕ ಜನರು ಬಂದಿದ್ದು ಬೆಂಗಳೂರು ನಗರದಿಂದ ಬಂದಿದ್ದರು 5 ರಿಂದ 6 ಸಾವಿರ ಅರ್ಜಿಗಳು ಕಲೆಕ್ಟ್ ಆಯಿತು 1200 ಜನಕ್ಕೆ ಕೆಲಸ ಮೊದಲನೇ ಹಂತದಲ್ಲಿ ಸಿಕ್ಕಿದೆ 158 ಕಂಪ್ನಿಗಳನ್ನ ಕರೆತಂದಿದ್ವು ಹಾಗಾಗಿ ಇವತ್ತು ಉದ್ಯೋಗ ಸೃಷ್ಟಿ ಮಾಡಬೇಕು ಅಂದರೆ ನಮಗೆ ವಿಶೇಷವಾಗಿ ಈ ಸುತ್ತಮುತ್ತಲಿನ ಜಿಲ್ಲೆಗೆ ಒಂದು ಕಾರ್ಖಾನೆ ಸ್ಥಾಪನೆ ಮಾಡಲೇಬೇಕು ಇದು ಸನ್ಮಾನ್ಯ ಕುಮಾರಣ್ಣ ಅವರ ಕನಸು 100ಕ್ಕೆ 100 ಅವರೇನು ಅಂದ್ಕೊಂಡಿದ್ದಾರೆ ಜನಪರವಾಗಿ ಅದನ್ನು ಯಾವತ್ತಿಗೂ ಕೂಡ ಅವರು ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಜನ ಅವರು ಸಾಧನೆಯನ್ನ ಮಾಡಿದ್ದಾರೆ ನನಗೆ ವಿಶ್ವಾಸ ಇದೆ ಕುಮಾರಣ್ಣನ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಜಿಲ್ಲೆಯ ಜನ ನಿರೀಕ್ಷೆಗೂ ಮೀರಿ 100% ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ತಾವು ಕೂಡ ಯುವಕರಿದ್ದೀರಿ ಚನ್ನಪಟ್ಟಣದಲ್ಲಿ ಯುವ ಸಮುದಾಯ ಜಾಸ್ತಿ ಇದೆ ಯುವ ಸಮುದಾಯ ತಮ್ಮಿಂದ ಏನು ನಿರೀಕ್ಷೆಯನ್ನು ಮಾಡಬಹುದು ಅಂತ ಇವತ್ತು ಉದ್ಯೋಗದ್ದೇ ಮೇಜರ್ ಆಗಿ ಇರುವಂಥದ್ದು ಇಶ್ಯೂ ಸರ್ ಇವತ್ತು ನಮ್ಮ ರೈತರ ಮಕ್ಕಳು ಮಧ್ಯಮದ ವರ್ಗದ ಮಕ್ಕಳುಗಳು ಹಿಂದುಳಿದಿರ್ತಕ್ಕಂಥ ಸಮುದಾಯದ ಮಕ್ಕಳುಗಳು ಇವತ್ತೆಲ್ಲರೂ ಕೂಡ ITI ಸ್ಟೂಡೆಂಟ್ಸು ಭಾಳ ಜನ ಇದ್ದಾರೆ ಡಿಗ್ರಿಗಳು ಮಾಸ್ಟರ್ ಡಿಗ್ರೀಸು ಇಂಜಿನಿಯರ್ ಸ್ಟೂಡೆಂಟ್ಸು ಇವೆಲ್ಲ ಎಲ್ಲವನ್ನು ಪಡೆದುಕೊಂಡಿದ್ದಾರೆ ಆದರೆ ಯಾರಿಗೂ ಕೂಡ ಇವತ್ತು ವಿಪರ್ಯಾಸ ಉದ್ಯೋಗ ಎಲ್ಲ ಸೃಷ್ಟಿ ಮಾಡ್ತಕ್ಕಂಥದ್ದು ಒಂದು ಆಮೇಲೆ ನಾನು ಗಮನಿಸ್ದಂಗೆ ಇವತ್ತು ನಮ್ಮ ಚನ್ನಪಟ್ಟಣ ನಾಡಂದರೆ ಮೊದಲು ನಮಗೆ ತಲೆಗೆ ಬರ್ತಕ್ಕಂಥದ್ದು ಬೊಂಬೆ ನಗರ ಅಂತ ಹೇಳ್ತೀವಿ ಬೊಂಬೆಗಳು ಇವತ್ತಿಂದ ಅಲ್ಲ ನಾ ಚಿಕ್ಕ ವಯಸ್ಸು ಈ ಕುದುರೆ ಬತ್ತದಲ್ಲ ಆ ಕುದುರೆ ನಾವು ಭಾಳ ಚಿಕ್ಕ ವಯಸ್ಸಲ್ಲಿ ಡಾಕ್ಟರ್ ಸೀತಾರಾಮ್ ಅಂತ ನಮ್ಮ ಇನ್ನೊಬ್ಬರು ತಾತ ನಮ್ಮ ತಾಯಿಯವ್ರ ತಂದೆ ಅವರಿಲ್ಲಿ ಡಾಕ್ಟ್ರಾಗಿ ಕೆಲಸ ಮಾಡಿದರು ಈ ಕ್ಷೇತ್ರದಲ್ಲಿ ಸೇವೆ ಮಾಡಿದರು ಚನ್ನಪಟ್ಟಣದಲ್ಲಿ ಡಾಕ್ಟರ್ ಸೀತಾರಾಮ್ ಅವರು ಅವರು ನನ್ನ ಕರ್ಕೊಂಡೋಗಿ ಕೊಡಿಸಿದ್ರು ಬಿದ್ದು ತಲೆನೂ ಹೊಡ್ಕೊಂಡಿದ್ದೆ ಎಲ್ಲ ನ್ಯಾಪ್ಕ ಇದೆ ನನಗೆ ಅಂದರೆ ಆಡ್ತಾ ಆಡ್ತಾ ಮಕ್ಕಳು ಗೊತ್ತಲ್ಲ ಹಾಗಾಗಿ ಈ ಬೊಂಬೆ ನಗರ ಅಂತ ಇವತ್ತು ನಾವೇನು ಕರಿತೇವೆ
ಇವತ್ತು ಇದಕ್ಕೊಂದು ಜಿ ಐ ಟ್ಯಾಗ್ ಕೊಡುವ ಮೂಲಕ ಈ ಬೊಂಬೆಗಳಿಗೆ ಒಂದು ಆರ್ಥಿಕವಾಗಿ ಹೆಚ್ಚಿನ ಶಕ್ತಿ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದಕ್ಕೆ ನಮಗೆ ಇಲ್ಲಿಂದ ಇವಾಗ 10 ರೂಪಾಯಿ ಹೋಗ್ತಕ್ಕಂಥ ವಸ್ತು 100 ರೂಪಾಯಿಗೆ ನಾಳೆ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಶಕ್ತಿ ತುಂಬಿಸ್ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ಬೋದು ಮುಂದಿನ ದಿನಗಳಲ್ಲಿ. ಈ ರೀತಿ ಅನೇಕ ಯೋಜನೆಗಳನ್ನ ನಾನು ನನ್ನ ಕನಸು ಇಟ್ಕೊಂಡಿದ್ದೇನೆ. ಹಾಗಾಗಿ ಜನ ಈ ಬಾರಿ ಇದು ಒಂದು ರೀತಿ ಅನಿರೀಕ್ಷಿತವಾದಂಥ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥದ್ದು ನಾನು ಬಯಸಿ ಬಂದಿರತಕ್ಕಂಥದ್ದಲ್ಲ. ನಮ್ಮ ಕಾರ್ಯಕರ್ತರುಗಳು, ಎರಡು ಪಕ್ಷದ ಕಾರ್ಯಕರ್ತರುಗಳು, ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ನಾಯಕರೇ ಇವತ್ತು ಏನು ಸಂಪೂರ್ಣ ರಾಜ್ಯ ಸರ್ಕಾರ ಇವತ್ತು ತಿರುಗಿ ಬಿದ್ದಿದೆ ನಮ್ಮ ಮೇಲೆ. ಇಂಥ ಸಂದರ್ಭದಲ್ಲಿ ನಾನು 2 ಸಲ ಸೋತಿದ್ರೂ ಕೂಡ ಯಾವ ಕಾರಣಕ್ಕೂ ನೀವು ಎದೆಗುಂದಬಾರ್ದು. ಸೋಲು ಗೆಲುವು ಅಂತಕ್ಕಂಥದ್ದು ಸಮಾನ ಮನಸ್ಸಿಂದ ಕಾಣಬೇಕು. 100ಕ್ಕೆ 100 ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು ಮಾಡಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಈ ಕ್ಷೇತ್ರದಲ್ಲಿ ಜನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ನನಗೆ ನಮ್ಮ ಕಾರ್ಯಕರ್ತರು ನಾವೇ ನಿಮ್ಮ ಪಡವಾಗೆ ಕೆಲಸ ಮಾಡ್ತೇವೆ ಬನ್ನಿ ಅಂತಕ್ಕಂಥ ಧೈರ್ಯ ತುಂಬಿಸಿಯನ್ನು ಕರ್ಕೊಂಬಂದಿದ್ದಾರೆ. ನನಗೂ ಆತ್ಮವಿಶ್ವಾಸ ಇದೆ. ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು ಅವರ ಕೊಡುಗೆಗಳೇ ನನಗೆ ಶ್ರೀರಕ್ಷೆಯಾಗಿ ಈ ಒಂದು ಚುನಾವಣೆಯಲ್ಲಿ ಕೆಲಸ ಮಾಡುತ್ತೆ. ಸರಿ, ರಾಜಕೀಯದಲ್ಲಿ ಟೀಕೆ ಟಿಪ್ಪಣಿಗಳು ಸಹಜ, ಆದರೆ ಇದೀಗ ದೇವೇಗೌಡರ ಬಗ್ಗೆ ಆಗಲಿ, ಕುಮಾರಸ್ವಾಮಿ ಅವರ ಬಗ್ಗೆ, ಇಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿ, ಮಾಜಿ ಸಂಸದರು ಕೆಲವೊಂದಿಷ್ಟು ಟೀಕೆಯನ್ನು ಮಾಡ್ತಾ ಇದ್ದಾರೆ. ಕಣ್ಣೀರನ್ನು ಹಾಕ್ತಾರೆ, ಆಂಬುಲೆನ್ಸನ್ನು ಕೂಡ ಕರೆತರ್ತಾರೆ. ಈ ರೀತಿಯ ಟೀಕೆ ಟಿಪ್ಪಣಿಗಳನ್ನು ನಿಮ್ಮ ಎದುರಾಳಿಗಳು ಕೂಡ ಮಾಡ್ತಾ ಇದ್ದಾರೆ. ಈಗ ಚುನಾವಣಾ ಸಂದರ್ಭದಲ್ಲಿ ವಿಷಯಾಧಾರಿತವಾದಂಥ ಚರ್ಚೆಗಳು ಮಾಡ್ತಕ್ಕಂಥದ್ದು ಸೂಕ್ತ. ನಮಗೆ ಜನ ಅಧಿಕಾರ ಕೊಟ್ಟಾಗ ನಾವು ಯಾವ ರೀತಿ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೇವೆ ಅಂತಕ್ಕಂಥದ್ದು ನಮ್ಮಲ್ಲಿ ಪಟ್ಟಿ ಇದೆ, ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಅವ್ರಿಗೂ ಕೂಡ 2 ಬಾರಿ ಜನ ಅವಕಾಶ ಮಾಡಿಕೊಟ್ಟಿದ್ರು. ಸಂಸದರಾಗಿದ್ದರು, ಗ್ರಾಮಾಂತರದಿಂದ ಸೇರ್ಕೊಳ್ತಕ್ಕಂಥ ಅಸೆಂಬ್ಲಿ ಸೆಗ್ಮೆಂಟು ಚನ್ನಪಟ್ಟಣ, ಅವ್ರಿಗೂ ಜನ ಶಕ್ತಿ ತುಂಬಿಸಿದ್ರು. ಅವರು ಚನ್ನಪಟ್ಟಣ ತಾಲೂಕಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ. ಈ ರೀತಿ ರಾಜಕೀಯವಾಗಿ ನಾವು ವಿಷಯಾಧಾರಿತವಾದಂಥ ವಿರೋಧಗಳನ್ನ ಮಾಡ್ತಕ್ಕಂಥದ್ದು ಒಪ್ಕೊಳ್ತೇನೆ. ಆದರೆ ಒಬ್ಬರ ಕೇಡನ್ನು ಬಯಸ್ತಕ್ಕಂಥದ್ದು, ಅದರಲ್ಲೂ ಹಿರಿಯಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು 92 ವಯಸ್ಸಿನ ಹಿರಿಯಕರು, ನಮ್ಮ ಭಾರತ ದೇಶಕ್ಕೆ, ನಮ್ಮ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ. ದಯಮಾಡಿ ಮಾತನಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತನಾಡಲಿ. ಈ ಆ್ಯಂಬುಲೆನ್ಸಿಂದ ಕರ್ಕೊಬರೋದು ಇವೆಲ್ಲ ಹುಡುಗಾಟಿಕೆ ಮಾತುಗಳು ಬೇಡ. ಯಾಕೆಂದರೆ ಅಂಥ ಅನಿವಾರ್ಯ ಪರಿಸ್ಥಿತಿ ಬಂದಿಲ್ಲ. ಕುಮಾರಣ್ಣನ ಅನುಪಸ್ಥಿತಿಯಲ್ಲಿ ಕಾರ್ಯಕರ್ತರು ಚುನಾವಣೆ ನಡೆಸಿದ್ದಾರೆ. ಇಲ್ಲಿ ಆ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದ್ದಾಗ ಈ ರೀತಿಯಾದಂಥ ಗಿಮಿಕ್ ರಾಜಕಾರಣಿಗಳು ಬಹುಶಃ ಅವರ ತಲೆಯಲ್ಲಿ ಇವೆಲ್ಲ ಆಲೋಚನೆಗಳು ಯಾಕೆ ಬರುತ್ತೆ ಅಂದರೆ ಅವ್ರ ಸಂಸ್ಕೃತಿ ಅಂತದ್ದು, ನಮ್ಮ ಸಂಸ್ಕೃತಿ ಅದಲ್ಲ. ಥ್ಯಾಂಕ್ ಯು. ಇದಿಷ್ಟು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್ TV9 ಮಂಡ್ಯ.